ಹುಟ್ಟಿದರೆ ಮುಡಿಪಿನಲ್ಲಿ ಹುಟ್ಟಬೇಕು, ಬಿಟ್ಟಿದರೆ ಮುಡಿಪಿನ ಮಣ್ಣು ಬಿಟ್ಟಬೇಕು. ಜಟಕ ಇದು ವಿಧಿಯೋಡಿಸುವ ಭಾಷೆಗಳಿಗಿಂತಲೂ ಈಗ ಮಲಯಾಳಂನಲ್ಲಿ ಕೂಡ ಲಲಿತಗಾನಗಳಂತ ಇದೆ. ಆದರೆ ನಮ್ಮ ಕನ್ನಡದ ಭಾವಗೀತೆಗಳಷ್ಟು ಅದಕ್ಕೆ ಪ್ರಸಿದ್ಧಿ ಅಲ್ಲಿ ಕೂಡ ಇಲ್ಲ. ಆದ ಕಾರಣ ಒಂದು ಭಾವಗೀತೆಗಳು ಜನರ ಮನಸ್ಸಲ್ಲಿ ಅದು ಸಾಹಿತ್ಯಕ್ಕೆ ಹೆಚ್ಚಿನ ಒತ್ತು ಇರುವ ಕಾರಣ ಅದಕ್ಕೆ ಅದೇ ಆಸ್ವಾದಕರಿದ್ದಾರೆ, ಕೇಳುಗರಿದ್ದಾರೆ. ಆದ ಕಾರಣ ಆ ಕಾರ್ಯಕ್ರಮ ಮಾಡಲಿಕ್ಕೆ ನಾವು ಆಲೋಚನೆ ಮಾಡಿದ್ವಿ. ಮತ್ತು ಜನಶಿಕ್ಷಣ ಟ್ರಸ್ಟ್ನ ಶ್ರೀನಿಶೆಟ್ಟಿ ಮತ್ತು ಕೃಷ್ಣಮೌಲಿ ಅವರು ಸಂತೋಷದಿಂದ ಒಪ್ಪಿಕೊಂಡಿದ್ದ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಗೆ ನಮ್ಮ ಯಾವಾಗಲೂ ಸಹಕಾರ ನೀಡುವ ಎಲ್ಲ ತಂಡ, ಜನಜೀವನ ಸಮಿತಿ ಇರ್ಬೋದು, ಸ್ಮೈಲ್ ಟ್ರಸ್ಟ್ ಇರ್ಬೋದು, ಇಲ್ಲಿಯ ಸ್ತ್ರೀಶಕ್ತಿ ಸಂಘಗಳಿರ್ಬೋದು, ಗ್ರಾಮ ವಿಕಾಸ ಕೇಂದ್ರ, ಎಲ್ಲರೂ ಒಂದು ಸಹಕಾರದಿಂದ ಈ ಕಾರ್ಯಕ್ರಮವನ್ನು ನಾವೀಗ ಇಲ್ಲಿ ಆಯೋಜಿಸಿದ್ದೇವೆ. ಇನ್ನೂ ಜನ ಬಂದು ಸ್ವಲ್ಪ ಸೇರಿಕೊಳ್ಳಿಕ್ಕಿದ್ದಾರೆ. ಈಗ ಬಾಲಕೃಷ್ಣ ನೆಟ್ಟಾರ್ ಅವರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆಗಲಿಕ್ಕಿದೆ. ಈಗ ನಮ್ಮ ಇದನ್ನು ಉದ್ಘಾಟಿಸಿದ ರಮೇಶನವರು ಒಂದೆರಡು ಮಾತು ಹೇಳಿದ ನಂತರ ನಾವು ಕಾರ್ಯಕ್ರಮವನ್ನು ಬಾಲಕೃಷ್ಣ ನೆಟ್ಟಾರ್ ಅವರ ಭಕ್ತಿಗೀತೆಯೊಂದಿಗೆ ಕಾರ್ಯಕ್ರಮ ಆರಂಭಿಸಲಿಕ್ಕಿದ್ದೇವೆ. ಜನಶಿಕ್ಷಣ ಟ್ರಸ್ಟ್ನ ಶ್ರೀನಿಶೆಟ್ಟಿ ಹಾಗೂ ಕೃಷ್ಣಮೂಲ್ಯನವರೇ, ಹಾಗೆಯೇ ನಮ್ಮ ಚಿತ್ತಾರ ಬಳಗದ ಎಲ್ಲ ಸದಸ್ಯರೇ, ಈ ಒಂದು ವಿಶ್ವ ಮಹಿಳಾ ದಿನಾಚರಣೆಯನ್ನು ಬಹಳ ಒಂದು ಎಲ್ರಿಗೂ ಮನಸ್ಸಿಗೆ ತೃಪ್ತಿ ಕೊಡುವಂತಹ ಒಂದು ಸಂಗೀತದ ಮೂಲಕ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಬಹಳ ಒಂದು ಸುಂದರವಾದ ಕಾರ್ಯಕ್ರಮ ಅಂತ ನಾನು ಹೇಳ್ತೇನೆ. ಜನರು ಬಂದದ್ದು ಸ್ವಲ್ಪ ಕಡಿಮೆ ಆಗಿದೆ, ಆದರೆ ಬರ್ಬೋದು. ಸ್ವಲ್ಪ ಅವಸರದಲ್ಲಿ ಈ ಒಂದು ಕಾರ್ಯಕ್ರಮ ನೆರವೇರಿಸಿದ್ದಾರೆ ಅಂತ ಕಾಣ್ತದೆ. ಆದ್ದರಿಂದ ಈ ಒಂದು ಚಿತ್ತಾರ ಬಳಗ ಇದು ಬಹಳ ಒಂದು ಸುಂದರ ಬಳಗ. ಇದು ಬಹಳ ಒಳ್ಳೆಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಜನರ ಸೇವೆಯನ್ನು ಮಾಡುತ್ತಾ ಬಂದಿದೆ. ಇದೊಂದು ನಮಗೆಲ್ಲರಿಗೂ ಸಂತೋಷದ ಸಂಗತಿ. ಇದು ಇನ್ನೂ ಕೂಡ ಇಂತಹ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಈ ಸಂಸ್ಥೆ ಒಂದು ದೊಡ್ಡದಾಗಿ ಬೆಳೆಯಲಿ ಎಂದು ಹಾರೈಸುತ್ತಾ ನನ್ನ ಮಾತನ್ನು ಕೊನೆಗೊಳಿಸುತ್ತೇನೆ. ಧನ್ಯವಾದಗಳು ರಮೇಶನವರು ಸರ್ಗೆ. ಕಾರ್ಯಕ್ರಮ ಆರಂಭಿಸ್ತಾ ಇದ್ದೇವೆ. ಈಗ ಗಾಯಕರಾದ ತುಂಬ ಪ್ರಸಿದ್ಧ ಗಾಯಕರು ಬಾಲಕೃಷ್ಣ ನೆಟ್ಟಾರ್ ಅವರು, ಅವರ ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮ ಆರಂಭ ಆಗ್ತದೆ. ತುಮುಲಯೇಶ ಶೇಖರಂ ಪ್ರಣವಮಯ ಸ್ವರೂಪಿಣ ಶಿವಸುತಂ ಮೇ ಭವದಮಖಿಲ ಭುವನ ಮಂಗಳಪ್ರದಂ. ಶರಣು ಹೇ ಗಣಪನೆ ಶರಣು ಬೆನಗನೆ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಹೇ ಗಣಪನೆ ಶರಣು ಬೆನಗನೆ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಹೇ ಗಣಪನೆ ಶರಣು ಬೆನಗನೆ ಹೇ. ಬುದ್ಧಿ ಗೆದ್ದ ಗಣಪಲಂಬೋದರನೇ, ವಿದ್ಯೆಗೆ ಅಧಿಪತಿ ನೀನೆ ಹೇ ಗಜಮುಖನೇ. ಸಿದ್ಧಿ ಬುದ್ಧಿ ಗೆದ್ದ ಗಣಪಲಂಬೋದರನೇ, ವಿದ್ಯೆಗೆ ಅಧಿಪತಿ ನೀನೆ ಹೇ ಗಜಮುಖನೇ. ತುಂಬುರು ನಾರದ ವಂದಿತ ವಿಘ್ನನಾಶನೇ, ತುಂಬುರು ನಾರದ ವಂದಿತ ವಿಘ್ನನಾಶನೇ. ಹೇ ರಂಬ ಗಣಪತಿ ನಿನಗೆ ವಂದನೆ, ಹೇ
ಎಂಬ ಗಣಪತಿ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ಶರಣು ಬೆನಗನೆ. ಶರಣು ಪಾರ್ವತಿ ತನಯನಿ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ಶರಣು ಬೆನಗನೆ. ಹೊಸ ಜೀವನಿಂದ ನಾತಾಡುವೆ ಹೊಸ ಲೋಕವಿನಿಂದ ನಾ ಕಾಣುವೆ ನೀನಿಲ್ಲದೆ ನನಗೇನಿದೆ ಮನಸ್ಸೆಲ್ಲ ನಿನ್ನಲ್ಲಿ ನೆಲೆಯಾಗಿದೆ ಕನಸೆಲ್ಲ ಕಣ್ಣಲ್ಲಿ ಸೆರೆಯಾಗಿದೆ ನೀನಿಲ್ಲದೆ ನನಗೇನಿದೆ ಕನಸೆಲ್ಲ ಕಣ್ಣಲ್ಲಿ ಸೆರೆಯಾಗಿದೆ ಮನಸ್ಸೆಲ್ಲ ನಿನ್ನಲ್ಲಿ ನೆಲೆಯಾಗಿದೆ ನೀನಿಲ್ಲದೆ ಕನ್ನಡಕ್ಕೆ ಧನ್ಯವಾದಗಳು. ಯಾಕಂದರೆ ವೇದಿಕೆಯಲ್ಲಿ ಹಾಡುವಂಥ ಕಲಾವಿದರಿಗೆ ಸ್ಫೂರ್ತಿ ಅಂತ ಹೇಳಿದ್ರೆ ಅದು ಎದುರು ಕೂತಂಥ ಬಂಧುಗಳು ಹಾಡೋದು ನಿಮಗೆ ಇಷ್ಟ ಆದರೆ ಇನ್ನೊಮ್ಮೆ ಜೋರ ಚಪಾಡಬಲ್ಲ.
ಆಶೀರ್ವಾದ ಹಾಗೆ ಶುಭ ಹಾರೈಕೆ ಮುಖ್ಯ, ಹಾಗಾಗಿ ಪ್ರೋತ್ಸಾಹ. ಹಾಗಾಗಿ ನಿಮ್ಮ ಪ್ರೋತ್ಸಾಹ ಸದಾ ಇರಲಿ ಅಂತ ಆಶಿಸ್ತಾ ಕಾರ್ಯಕ್ರಮದ ಮುಂದಿನ ಒಂದು ಸುಮಧುರಗೆ ಮತ್ತೊಮ್ಮೆ ಒಂದು ಮಧುರ ಭಾವಗೀತೆ, ಗಾನಗಂಧರ್ವ ಗಾನಗಾರುಡಿಗ ಸರಸ್ವತಿ ಸುಪುತ್ರ SP ಬಾಲಸುಬ್ರಹ್ಮಣ್ಯ ಹಾಡಿರ್ತಕ್ಕಂಥ ಈ ಒಂದು ಮಧುರ ಗೀತೆ ಹಾಡುವಂತ ಹಕ್ಕಿಯ ಮೇಳ ಕೂಗಿ ಕೂಗಿ ಹತ್ತಿರ ಕರೆದೈತೆ, ಕುಂಕುಮ ಧೂಳಿ ಮೇಳಕ್ಕೆ ಸಿಂಧೂರ ಇಟ್ಟೈತೆ. ಮೂಡುತ್ತರವಿ ರಂಗು ತಂದೈತೆ, ಓಡುತ್ತರವಿ ಹಾಡು ನೀಡೈತೆ. ಮೂಡುತ್ತರವಿ ರಂಗು ತಂದೈತೆ, ಓಡುತ್ತರವಿ ಹಾಡು ನೀಡೈತೆ. ಬೆಟ್ಟದ ಮ್ಯಾಗೆ ಕಟ್ಟೆಯ ಮ್ಯಾಗೆ, ಬೆಟ್ಟದ ಮ್ಯಾಗೆ ಕಟ್ಟೆಯ ಮ್ಯಾಗೆ ಗಾಳಿ ತಿಡೈತೆ, ಗಾಳಿ ತಿಡೈತೆ. ಮೂಡುತ್ತರವಿ ರಂಗು ತಂದೈತೆ. ಬೆಳ್ಳಕ್ಕಿ ಸಾಲು ತೇಲಿ ತೇಲಿ ಪಲ್ಲಕ್ಕಿ ತೂಗೈತೆ, ಮಲ್ಲಿಗೆ ತೋಟ ಮಿಂಚಿ ಮಿಂಚಿ ಬೆಳ್ಳಗೆ ಹೊಳೆದೈತೆ. ಬೆಳ್ಳಕ್ಕಿ ಸಾಲು ತೇಲಿ ತೇಲಿ ಪಲ್ಲಕ್ಕಿ ತೂಗೈತೆ, ಮಲ್ಲಿಗೆ ತೋಟ ಮಿಂಚಿ ಮಿಂಚಿ ಬೆಳ್ಳಗೆ ಹೊಳೆದೈತೆ. ಕಾಡಿನ ಜಾಡು ಕಪ್ಪು ಇಂಪು, ಕಾಡಿನ ಜಾಡು ಕಪ್ಪು ಇಂಪು ಒಟ್ಟಿಗೆ ಕೂಡೈತೆ. ಬೆಟ್ಟದ ಮ್ಯಾಗೆ ಕಟ್ಟೆಯ ಮ್ಯಾಗೆ, ಬೆಟ್ಟದ ಮ್ಯಾಗೆ ಕಟ್ಟೆಯ ಮ್ಯಾಗೆ ಗಾಳಿ ತಿಡೈತೆ, ಗಾಳಿ ತಿಡೈತೆ. ಮೂಡುತ್ತರವಿ ರಂಗು ತಂದೈತೆ. ಹಕ್ಕಿಯ ಮೇಳ ಕೂಗಿ ಕೂಗಿ ಹತ್ತಿರ ಕರೆದೈತೆ, ಕುಂಕುಮ ಧೂಳಿ ಮೇಳಕ್ಕೆ ಸಿಂಧೂರ ಇಟ್ಟೈತೆ. ಹಕ್ಕಿಯ ಮೇಳ ಕೂಗಿ ಕೂಗಿ ಹತ್ತಿರ ಕರೆದೈತೆ, ಕುಂಕುಮ ಧೂಳಿ ಮೇಳಕ್ಕೆ ಸಿಂಧೂರ ಇಟ್ಟೈತೆ. ಕಣ್ಣಾರೆ ಕಂಡ ನೋಟದೂಟ, ಕಣ್ಣಾರೆ ಕಂಡ ನೋಟದೂಟ ಸಂತೋಷ ಸವಿದೈತೆ. ಬೆಟ್ಟದ ಮ್ಯಾಗೆ ಕಟ್ಟೆಯ ಮ್ಯಾಗೆ, ಬೆಟ್ಟದ ಮ್ಯಾಗೆ ಕಟ್ಟೆಯ ಮ್ಯಾಗೆ ಗಾಳಿ ತಿಡೈತೆ, ಗಾಳಿ ತಿಡೈತೆ. ಮೂಡುತ್ತರವಿ ರಂಗು ತಂದೈತೆ, ಓಡುತ್ತರವಿ ಹಾಡು ನೀಡೈತೆ. ಬೆಟ್ಟದ ಮ್ಯಾಗೆ ಕಟ್ಟೆಯ ಮ್ಯಾಗೆ, ಬೆಟ್ಟದ ಮ್ಯಾಗೆ ಕಟ್ಟೆಯ ಮ್ಯಾಗೆ ಗಾಳಿ ತಿಡೈತೆ, ಗಾಳಿ ತಿಡೈತೆ. ಮೂಡುತ್ತರವಿ ರಂಗು ತಂದೈತೆ, ಓಡುತ್ತರವಿ ಹಾಡು ನೀಡೈತೆ. ಮುಗಿಲ ಮಾರಿಗೆ ರಾಗರತಿಯ ಮುಗಿಲ ಮಾರಿಗೆ ರಾಗರತಿಯ ಸಂಜೆಯಿಂದ ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ.
ಮುಗಿಲ ಮಾರಿಗೆ ರಾಗರತಿಯ ನಂಜಗೆ ಆಗ ಸಂಜೆಯಾಗಿತ್ತ ಆಗ ಸಂಜೆಯಾಗಿತ್ತ ನೆಲದ ಹಚ್ಚಿಗೆ ಮೆಂಜಿನ ಮುಸುಕು ಹ್ಯಾಂಗೋಗಿದ್ದ ಗಾಳಿಗೆ ಮೇಲೆ ಕೆಟ್ಟಿದ್ದ ಗಾಳಿಗೆ ಮೇಲೆ ಕೆಟ್ಟಿದ್ದ ಮುಗಿಲ ಮಾರಿಗೆ ರಾಗರತಿಯ ಸಂಜೆಗಿತ್ತ ಆಗ ಸಂಜೆಯಾಗಿತ್ತ ಆಗ ಸಂಜೆಯಾಗಿತ್ತ ಗಾಳಿಗೆ ಹಂಗಿದ್ದ ಸೂಸ್ಯವ ಚಿಕ್ಕಿಯಂಗಿದ್ದ ಮುಗಿಲ ಮಾರಿಗೆ ರಾಗರತಿಯ ಸಂಜೆಗಿತ್ತ ಆಗ ಸಂಜೆಯಾಗಿತ್ತ ಆಗ ಸಂಜೆಯಾಗಿತ್ತ ಬೊಗಸಿಗಣ್ಣಿನ ಬಯಕೆಯ ಹೆಣ್ಣು ಇಲ್ಲಿಗೆ ಹೋಗಿದ್ದ ತಿರುಗಿ ಮನೆಗೆ ಸಾಗಿದ್ದ ಬೊಗಸಿಗಣ್ಣಿನ ಬಯಕೆಯ ಹೆಣ್ಣು ಇಲ್ಲಿಗೆ ಹೋಗಿದ್ದ ತಿರುಗಿ ಮನೆಗೆ ಸಾಗಿದ್ದ ಕಾಗೆ ಬೆಟ್ಟಿನಾಗ ಬಾವಿ ಹಾದಿ ಕಾಳಗ ಸುಳಿದಿದ್ದ ಕೆರಗೆಯಿಂದ ಕುಳಿತಿದ್ದ ಮುಗಿಲ ಮಾರಿಗೆ ರಾಗರತಿಯ ಸಂಜೆಗಿತ್ತ ಆಗ ಸಂಜೆಯಾಗಿತ್ತ ಆಗ ಸಂಜೆಯಾಗಿತ್ತ ಮುಗಿಲ ಮಾರಿಗೆ ರಾಗರತಿಯ ಸಂಜೆಗಿತ್ತ ಆಗ ಸಂಜೆಯಾಗಿತ್ತ ಆಗ ಸಡಿಲಿಗೆ ನೆನಪು ಬರುತ್ತಿದ್ದ ನನ್ನ ಮೈಮನ ಮರೆತಿದ್ದ ಮುಗಿಲ ಮಾರಿಗೆ ರಾಗರತಿಯ ನಂಜಗಿತ್ತ ಆಗ ಸಂಜೆಯಾಗಿತ್ತ ಆಗ ಸಂಜೆಯಾಗಿತ್ತ ನೆಲದ ಹಂಚಿಗೆ ಮಂಜಿನ ಮುಸುಕು ಹ್ಯಾಂಗೋಗಿದ್ದ ಗಾಳಿಗೆ ಮೆಲಕೆದ್ದಿದ್ದ ಗಾಳಿಗೆ ಮೆಲಕೆದ್ದಿದ್ದ ಮುಗಿಲ ಮಾರಿಗೆ ರಾಗರತಿಯ ನಂಜಗಿತ್ತ ಆಗ ಸಂಜೆಯಾಗಿತ್ತ ಆಗ ಸಂಜೆಯಾಗಿತ್ತ ಆಗ ಸಂಜೆಯಾಗಿತ್ತ ಆಗ ಸಂಜೆಯಾಗಿತ್ತ ಬಯಸಿದೆ ನಿನ್ನನ್ನು ಭಾವದ ಮೇಳಕ್ಕೆ ಮಿಡಿದಿದೆ ಎದೆಯಿದು
ಭಾವದ ಮೇಳಕ್ಕೆ ಮಿಡಿದಿದೆ ಎದೆಯಿರು ಯಾವುದು ತಾಳಕ್ಕೆ. ನೆರಳಿದ ಹಾದಿಯಲ್ಲಿ ಜೀವದ ಬಂಡಿ ಸಾಗಿದೆ. ಮರದ ಕರೆಯಿಂದ ಬಣ್ಣದ ಹೂವು ತೂಗಿದೆ. ನೆರಳಿದ ಹಾದಿಯಲ್ಲಿ ಜೀವದ ಬಂಡಿ ಸಾಗಿದೆ. ಮರದ ಕರೆಯಿಂದ ಬಣ್ಣದ ಹೂವು ತೂಗಿದೆ. ಆ ಹೂವ ಮಕರಂದ ನಿನ್ನ ತುಟಿಯ ಸೇರಿ ನೀ ಕೊಟ್ಟ ಚುಂಬನದೆ ಸಿಹಿಗೇನ ಸವಿಯಲು ಬಯಸಿದೆ ನಿನ್ನನ್ನು ಭಾವದ ಮೇಳಕ್ಕೆ ಮಿಡಿದಿದೆ ಎದೆಯಿರು ಯಾವುದು ತಾಳಕ್ಕೆ. ಈರುಳುವ ದಾರಿಯಲ್ಲಿ ಕಣ್ಮಣಿಯು ಕುದುಕದೆ ಸಾಗಿದೆ. ಬಾಂದಳದ ಸೂರ್ಯನಿಂದ ದಾರಿಯ ದೀಪ ತೂಗಲಿ. ಈರುಳಿರುವ ದಾರಿಯಲ್ಲಿ ಕಣ್ಮಣಿಯ ಕುದುಕದೆ ಸಾಗಿದೆ. ಬಾಂದಳದ ಸೂರ್ಯನಿಂದ ದಾರಿಯ ದೀಪ ತೂಗಲಿ. ಆ ಬೆಳಕು ತೋರಿರಲಿ ನಿನ್ನ ಕಣ್ಣ ಹರಳು. ನಮ್ಮೊಡನೆ ಈ ಹೊತ್ತು ಜಗವೆಲ್ಲ ಸಾಗಿರಲು ಬಯಸಿದೆ ನಿನ್ನನ್ನು ಭಾವದ ಮೇಳಕ್ಕೆ ಮಿಡಿದಿದೆ ಎದೆಯಿರು ಯಾವುದು ತಾಳಕ್ಕೆ. ಬಯಸಿದೆ ನಿನ್ನನ್ನು ಭಾವದ ಮೇಳಕ್ಕೆ ಮಿಡಿದಿದೆ ಎದೆಯಿರು ಯಾವುದು ತಾಳಕ್ಕೆ. ಬಯಸಿದೆ ನಿನ್ನನ್ನು ಭಾವದ ಯಾವ ಕವಿಯು ಬರೆಯಲಾರ, ಯಾವ ಕವಿಯು ಬರೆಯಲಾರ. ಒಲವಿನಿಂದ ಕಣ್ಣೋಟದಿಂದ ಹೃದಯದಲ್ಲಿ ಬರೆದ ಈ ಪ್ರೇಮ ಗೀತೆಯ ಯಾವ ಕವಿಯು ಬರೆಯಲಾರ ಬರೆಯಲಾರ. ನಿನ್ನ ಕವಿತೆ ಎಂತ ಕವಿತೆ, ರಸಿಕರ ನುಡಿಗಳಂತೆ
ಕವಿತೆ ಎಂತ ಕವಿತೆ ರಸಿಕರ ನುಡಿಗಳಂತೆ ಮಲ್ಲೆ ಹೂ ಅರಳಿದಂತೆ ಚಂದ್ರಕಾಂತಿ ಚೆಲ್ಲಿದಂತೆ ಮಲ್ಲೆ ಹೂ ಅರಳಿದಂತೆ ಚಂದ್ರಕಾಂತಿ ಚೆಲ್ಲಿದಂತೆ ಜೀವ ಜೀವ ಅರಿತು ಬೆರೆತು ಸುಖವ ಕಾಣುವಂತೆ ಯಾವ ಕವಿಯು ಬರೆಯಲಾರ ಒಲವಿನಿಂದ ಕಣ್ಣೋಟದಿಂದ ಹೃದಯದಲ್ಲಿ ನೀ ಬರೆದ ಈ ಪ್ರೇಮ ಗೀತೆಯ ಯಾವ ಕವಿಯು ಬರೆಯಲಾರ. ಪ್ರೇಮ ಸುಮವು ಅರಳುವಂತೆ ಪ್ರಣಯ ಗಂಧ ಚೆಲ್ಲುವಂತೆ ಪ್ರೇಮ ಸುಮವು ಅರಳುವಂತೆ ಪ್ರಣಯ ಗಂಧ ಚೆಲ್ಲುವಂತೆ ಕಂಗಳೆರಡು ತುಂಬಿಯಾಗಿ ಭ್ರಮರ ಗೀತೆ ಹಾಡುವಂತೆ ಕಂಗಳೆರಡು ತುಂಬಿಯಾಗಿ ಭ್ರಮರ ಗೀತೆ ಹಾಡುವಂತೆ ಜೇನಿಗಾಗಿ ತುಟಿಗಳೆರಡು ಸನಿಹ ಸೇರುವಂತೆ ಯಾವ ಕವಿಯು ಬರೆಯಲಾರ ಒಲವಿನಿಂದ ಕಣ್ಣೋಟದಿಂದ ಹೃದಯದಲ್ಲಿ ನೀ ಬರೆದ ಈ ಪ್ರೇಮ ಗೀತೆಯ ಯಾವ ಕವಿಯು ಬರೆಯಲಾರ ಥ್ಯಾಂಕ್ ಯು. ಎಸ್, ಧನ್ಯವಾದಗಳು. ಇವರು ಹೇಳಿದ್ರು ನಮ್ಮ ಜೊತೆ ಹಾಡೋದಕ್ಕೆ, ನಮ್ಮ ಜೊತೆ ಇವತ್ತು ಇದ್ದೇವೆ ಅಂತ ಹಾಡಲಿ ಖಂಡಿತವಾಗ್ಲು ಯಾವ ಗಾಯಕರಿಗೂ ಕಮ್ಮಿ ಇಲ್ಲ ಅಂತ ಅವ್ರು ಹಾಡಿದ್ದಾರೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ. ಯಾಕಂದರೆ ಅವರು ಕರೋಕೆ ಮೂಲಕ ಹಾಡಿದಂಥ ಗೀತೆ ತುಂಬ ಕಷ್ಟ. ಯಾಕಂದರೆ ಕೆಲವೊಂದು ಕರೋಕೆಗೆ ನಾವು ಸಹ ಕಾರ್ಯಕ್ರಮ ಮಾಡ್ತೀವಿ, ಆದರೆ 1 ಸೆಕೆಂಡ್ ಹೆಚ್ಚು ಕಮ್ಮಿ ಆದರೂ ಹಾಡಲಿಕ್ಕೆ ಕಷ್ಟ. ಯಾಕಂದರೆ ಮ್ಯೂಸಿಕ್ 5 ನಿಮಿಷ ಏನಿದೆ ಅದ್ರ ಜೊತೆ ನಾವು ಹಾಡಬೇಕು. ಇವತ್ತು ನಾವಿಲ್ಲಿ ಹಾಡೋದು ಲೈವ್ ಆಗಿ, ಅಂದರೆ ನಾವು ಅವ್ರು ನುಡಿಸೋ ಜೊತೆಗೆ ನಾವು ಹಾಡಬೇಕು. ಹಾಗೆ ಇದಾಗೆಲ್ಲ ಇದಂದರೆ ಇದು ಹೋಗ್ತಾನೆ ಇರ್ತದೆ, ಅದ್ರ ಜೊತೆ ನಾವು ಹಾಡಬೇಕು. ತುಂಬ ಕಷ್ಟ, ಸ್ವಲ್ಪ ತಲೆ ಜಾಸ್ತಿ ಓಡಿಸ್ಬೇಕು. ಹಾಗಾಗಿ ಹಾಡಿದಂಥ ಸತೀಶನ್ನ ಇವರಿಗೆ ಮತ್ತೊಮ್ಮೆ ಪ್ರೀತಿಯ ಚಪ್ಪಾಳೆ ಬರಲಿ. ಥ್ಯಾಂಕ್ ಯು. ಇನ್ನಷ್ಟು ವೇದಿಕೆ ನಾವು ಒಟ್ಟಿಗೆ ಸಿಗೋಣ ಹಾಡಲಿಕ್ಕೆ. ಓಕೆ, ಥ್ಯಾಂಕ್ ಯು, ಧನ್ಯವಾದಗಳು. ಹಾಗೆ ಕಾರ್ಯಕ್ರಮನ ಮುಂದುವರಿಸ ಮುಂದಿನ ಗೀತೆ ಮತ್ತೊಮ್ಮೆ ಒಂದು ಜಾನಪದ ಗೀತೆಯೊಂದಿಗೆ ವೇದಿಕೆಯಲ್ಲಿ ಚೈತ್ರ ಕಲ್ಲಡ್ಕ, ಹಾಗೆ ಅವರೊಂದಿಗೆ ಬಾಲಕೃಷ್ಣ ನೆಟ್ಟರು ನಮ್ಮ ಧ್ವನಿಯಲ್ಲಿ ಒಂದು ಮಧುರ ಗೀತೆ. ಸಿ ಅಶ್ವಥ್ ಅವರು ಸಂಗೀತ ನೀಡಿದಂಥ ಚಿತ್ರ ಮೈಸೂರು ಮಲ್ಲಿಗೆ ಚಿತ್ರಕ್ಕಾಗಿ ಒಂದಿರುಳು ಕನಸಿನಲ್ಲಿ ನನ್ನವಳ ಕೇಳಿದಳು ಅನ್ನುವಂಥ ಈ ಒಂದು ಮಧುರ ಗೀತೆ. ವೇದಿಕೆಯಲ್ಲಿ ಚೈತ್ರ ಹಾಗೆ ಬಾಲಕೃಷ್ಣ ಮೂಲ ಗಾಯಕರು, SP ಬಾಲಸುಬ್ರಹ್ಮಣ್ಯ ಹಾಗೆ ಚೈತ್ರ ಅವರು ಹಾಡಿರ್ತಕ್ಕಂಥ ಈ ಗೀತೆ ವೇದಿಕೆಯಲ್ಲಿ. ಒಂದಿರುಳು ಕನಸಿನಲ್ಲಿ ನನ್ನವಳ ಕೇಳಿದೆನು, ಒಂದಿರುಳು ಕನಸಿನಲ್ಲಿ ನನ್ನವಳ ಕೇಳಿದೆನು, ಚಂದನಗಾವುದೆಂದು ನಮ್ಮೂರು ಹೊಳ್ಳೂರು ನಿಮ್ಮೂರು ನವಿಲೂರು ಚಂದನಗಾವುದೆಂದು. ಚಪ್ಪಾಳೆ ನಮ್ಮೂರು ಚಂದವೋ ನಿಮ್ಮೂರು ಚಂದವೋ ಎಂದೆಲ್ಲ ಕೇಳಲೇಕೆ, ಎಂದಳಾಕೆ
ಕೈಯ ಬಳಸಿ ಒಳ್ಳು ಕೊಟ್ಟಿವೆ ಕಪ್ಪಸೂಸಿ ಔರೂರ ದಾರಿಯಲ್ಲಿ ತೆಂಗುಗಳು ತಲೆದೂಗಿ ಬಾಳೆಗಳು ತೋಳ ಬೀಸಿ ಮೈಮೆಯ ಮಗುಗಳು ಮುಳ್ಳ ಕೈಯ ಬಳಸಿ ಒಳ್ಳು ಕೊಟ್ಟಿವೆ ಕಪ್ಪಸೂಸಿ ನಗುನಗುತ್ತಾ ನಮ್ಮೂರ ಹೆಣ್ಣುಗಳು ಬರುತ್ತಿರಲು ನಿಮ್ಮೂರ ಸಂತೆಗಾಗೆ ನಮ್ಮೂರಿಗಿಂತಲೂ ಹೊನ್ನೂರ ಸುಖವೆಂದು ನಿಲ್ಲಿಸಿತು ಪ್ರೇಮ ತೋಗೆ ನಮ್ಮೂರು ಚಂದವು ನಿಮ್ಮೂರು ಚಂದವು ಎಲ್ಲೆಲ್ಲ ಕೇಳಲೇಕೆ ನರಸ ಸುಮ್ಮನಿರಿ ಎಂದಲಾಗೆ ನಿಮ್ಮೂರ ಬಂಡಿಯಲ್ಲಿ ನಮ್ಮೂರ ಬೆಟ್ಟದ ಹೊಡೆದು ಪುಟ್ಟಕನಗೆ ತುಂಬಿಲನ್ನು ತುಂಬಿತು ನಿಮ್ಮೂರ ಸೇರಿದಾಗ ನಿಮ್ಮೂರ ಬಂಡಿಯಲ್ಲಿ ನಮ್ಮೂರ ಬೆಟ್ಟದ ಹೊಡೆದು ಪುಟ್ಟಕನಗೆ ತುಂಬಿಲನ್ನು ತುಂಬಿತು ನಿಮ್ಮೂರ ಸೇರಿದಾಗ ಊರಬೇರಿಗೆ ಬಂದು ನೀವು ನಮ್ಮನ್ನು ಕಂಡು ಕುಶಲವನ್ನು ಬೇಡಿದಾಗ ತುಟಿಯಲೆ ನೋವಿಂದು ಕಣ್ಣಲೆ ನೋವನ್ನು ಎತ್ತಿಗೆಂದು ನಮ್ಮೂರು ಚಂದವು ನಿಮ್ಮೂರು ಚಂದವು ಎಂದೆಂದ ಕೇಳಲೇಕೆ ನರಸ ಸುಮ್ಮನಿರಿ ಎಂದಲಾಗೆ ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಕಾಣದ ಕಡಲಿಗೆ ಹಂಬಲಿಸಿದೆ ಮನ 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 ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಕಾಣಬಲ್ಲೆ ಒಂದು ದಿನ ಕಡಲನ್ನು ಕೂಡಬಲ್ಲೆ ಒಂದು ದಿನ ಕಾಣಬಲ್ಲೆ ಒಂದು ದಿನ ಕಡಲನ್ನು ಕೂಡಬಲ್ಲೆ ಒಂದು ದಿನ ಕಾಣದ ಕಡಲಿಗೆ ಹಂಬಲಿಸಿದೆ ಮನ
ಕಾಣದ ಕಡಲಿನ ಮೊರಕದ ಜೋಗುಳ ಒಳಗಿರಿಯುವುದು ಕೇಳುತ್ತಿದೆ. ಕಾಣದ ಕಡಲಿನ ಮೊರಕದ ಜೋಗುಳ ಒಳಗಿರಿಯುವುದು ಕೇಳುತ್ತಿದೆ. ನನ್ನ ಕಲ್ಮನೆಯು ತನ್ನ ಕಡಲನೆ ಚಿತ್ರಿಸಿ ಚಿತ್ರಿಸಿ ಸುಯ್ಯುತ್ತಿದೆ. ಎಲ್ಲಿರುವುದೋ ಅದು, ಎಲ್ಲಿರುವುದೋ ಅದು, ನೋಡಬಲ್ಲೆ ಒಂದು ದಿನ ಕಡಲನ್ನು ಕೂಡಬಲ್ಲೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾರಣದ ಕುಟಿಲ ಪಥಗಳಲ್ಲಿ ಅರಿವ ದೊರೆಯು ನಾನು. ಎಂದಿಗಾದರೂ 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 ಕಾಣದ ಕಡಲನ್ನು ಸೇರಬಲ್ಲೆ ನೀನು. ಜಟಿಲ ಕಾರಣದ ಕುಟಿಲ ಪಥಗಳಲ್ಲಿ ಅರಿವ ದೊರೆಯು ನಾನು. ಎಂದಿಗಾದರೂ ಕಾಣದ ಕಡಲನ್ನು ಸೇರಬಲ್ಲೆ ನೀನು. ಸೇರಬಹುದೆ ನಾನು ಕಡಲ ನೀಲಿಯಲು ಕರಗಬಹುದೆ ನಾನು. ಕರಗಬಹುದೆ ನಾನು ಕರಗಬಹುದೆ ನಾನು. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಹಂಬಲಿಸಿದೆ ಬಿಡದ ಭುವಿಯ ಮಾಯೆ. ಅಮ್ಮ ನಿನ್ನ ಎದೆಯಾಳದಲ್ಲಿ ಕಾಲಕ್ಕೆ ಸಿಕ್ಕ ನೀನು. ಮಿಡುಕಾಡುತ್ತಿರುವೆ ನಾನು. ಅಮ್ಮ ನಿನ್ನ ಎದೆಯಾಳದಲ್ಲಿ ಕಾಲಕ್ಕೆ ಸಿಕ್ಕ ನೀನು. ಮಿಡುಕಾಡುತ್ತಿರುವೆ ನಾನು. ಮಿಡುಕಾಡುತ್ತಿರುವೆ ನಾನು. ಮಿಡುಕಾಡುತ್ತಿರುವೆ ನಾನು. ಮಾತಾಡೆ ನೀನೇ ಮಾತಾಡೆ, ಮಾತಾಡೆ ನೀನೇ ಮಾತಾಡೆ, ಮಾತಾಡೆ ನೀನೇ ಮಾತಾಡೆ, ಮಾತಾಡೆ ನೀನೇ ಮಾತಾಡೆ. ಮನಸಾರೆ ನಿನ್ನ ನಾನು ಒಲಿದಾಗ ಪ್ರೀತಿ ತಂದಾಗ ಬರಬಾರದೆ ಬಳಿಗೆ ಬರಬಾರದೆ, ಬರಬಾರದೆ ಬಳಿಗೆ ಬರಬಾರದೆ. ಮಾತಾಡೆ ನೀನೇ ಮಾತಾಡೆ, ಮಾತಾಡೆ ನೀನೇ ಮಾತಾಡೆ. ಸುಮ್ಮನೆ ಇದ್ದರು ಕೆಣಕುತ್ತ ಬಂದು ಬೆಮ್ಮನೆ ಉಳಿದರು ಬಳಸುತ್ತ ನಿಂತು.
ಸುಮ್ಮನೆ ಇದ್ದರು ಕೆಣಕುತ್ತ ಬಂದು ಬೆಮ್ಮನೆ ಕುಳಿತರು ಬಳಸುತ್ತ ನಿಂದು ಒಡನಾಡ ಬಂದೋಳು ನೀನಲ್ಲವೇ ಒಡನಾಡ ಬಂದೋಳು ನೀನಲ್ಲವೇ ಹರೆಯದ ಸಿರಿ ಮಿಂಚಿ ಮೆರೆವಾಗ ಹುರುಪಿನ ಸಿರಿ ಮಿಂಚಿ ಹರಿದಾಗ ಮನಸಾರೆ ನಿನ್ನ ನಾನು ಒಲಿದಾಗ ಪ್ರೀತಿ ತಂದಾಗ ಬರಬಾರದೆ ಬಳಿಗೆ ಬರಬಾರದೆ ಬರಬಾರದೆ ಬಳಿಗೆ ಬರಬಾರದೆ ಮಾತಾಡೆ ನೀನೇ ಮಾತಾಡೆ ಮಾತಾಡೆ ನೀನೇ ಮಾತಾಡೆ ಹುಣ್ಣಿಮೆ ಮೂಡಲು ಕಣ್ಣೆ ಬೆಳೆದು ಕಣ್ಣನೆ ಹೊತ್ತಲಿ ಕೈಯ ಹಿಡಿದು ಹುಣ್ಣಿಮೆ ಮೂಡಲು ಕಣ್ಣೆ ಬೆಳೆದು ಕಣ್ಣನೆ ಹೊತ್ತಲಿ ಕೈಯ ಹಿಡಿದು ಜೊತೆಯಾಗಿ ಬೆರೆತೋಳು ನೀನಲ್ಲವೇ ಜೊತೆಯಾಗಿ ಬೆರೆತೋಳು ನೀನಲ್ಲವೇ ಹೊಸಗೆಯ ಬಿಸಿ ತಾಗಿ ನಗುವಾಗ ಬೆಸುಗೆಯ ಸುಖ ಸಾರ ಸಿಗುವಾಗ ಮನಸಾರೆ ನಿನ್ನ ನಾನು ಒಲಿದಾಗ ಪ್ರೀತಿ ತಂದಾಗ ಬರಬಾರದೆ ಬಳಿಗೆ ಬರಬಾರದೆ ಬರಬಾರದೆ ಬಳಿಗೆ ಬರಬಾರದೆ ಮಾತಾಡೆ ನೀನೇ ಮಾತಾಡೆ ಮಾತಾಡೆ ನೀನೇ ಮಾತಾಡೆ ಮನಸಾರೆ ನಿನ್ನ ನಾನು ಒಲಿದಾಗ ಪ್ರೀತಿ ತಂದಾಗ ಬರಬಾರದೆ ಬಳಿಗೆ ಬರಬಾರದೆ ಬರಬಾರದೆ ಬಳಿಗೆ ಬರಬಾರದೆ ಮಾತಾಡೆ ನೀನೇ ಮಾತಾಡೆ ಮಾತಾಡೆ ನೀನೇ ಮಾತಾಡೆ ಬಂದೆ ಮುಡಿಯೋಳು ವಾರ ಕೋಲು ಕೋಲ ಚಿನ್ನ ತರುವೋಣ ವಾರ ಕೋಲು ಕೋಲ ಕೋಲ ಚಿನ್ನ ತರುವೋಣ ವಾರ ಕೋಲು ಕೋಲ ಬಂದೆ ಮುಡಿಯೋಳು ವಾರ ಕೋಲು ಕೋಲ ಚಿನ್ನ ತರುವೋಣ ವಾರ ಕೋಲು ಕೋಲ ಕೋಲ ಚಿನ್ನ ತರುವೋಣ ವಾರ ಕೋಲು ಕೋಲ ಊರ ಸೀಮೆಯ ದಾಟಿ ಕಾಡ ಗಡಿಯನ್ನು ಸೇರಿ ಕಾಡ ಸಂಪತ್ತು ತರಬಂದಿ ಊರ ಸೀಮೆಯ ದಾಟಿ ಕಾಡ ಗಡಿಯನ್ನು ಸೇರಿ ಕಾಡ ಸಂಪತ್ತು ತರಬಂದಿ ಬೆಳೆದ ಬೆಳೆಸಿಗೆ ಬನ್ನಿ ಭೂಮಿ ತಾಯಿಗೆ ಬನ್ನಿ ಬೆಳೆದ ಬೆಳೆಸಿಗೆ ಬನ್ನಿ ಭೂಮಿ ತಾಯಿಗೆ ಬನ್ನಿ ನಾಡ ಸಂಪತ್ತು ತರಬಂದಿ ನಾಡ ಸಂಪತ್ತು ತರಬಂದಿ ಬನ್ನಿ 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 ಮುಡಿಯೋಡು ವಾರ ಕೋಲು ಕೋಲ ಚಿನ್ನ ತರುವೋಡು ವಾರ ಕೋಲು ಕೋಲ ಕೋಲ ಚಿನ್ನ ತರುವೋಡು ವಾರ ಕೋಲು ಕೋಲ ಅರಸನ ಅಂಗಳಕ್ಕೆ ಸರಸರಂಗ ಹೊಯ್ದ ಅರಸಿ ತಂಗಾರ ಸಿರಿ ಬನ್ನಿ ಅರಸನ ಅಂಗಳಕ್ಕೆ ಸರಸರಂಗ ಹೊಯ್ದ ಅರಸಿ ತಂಗಾರ ಸಿರಿ ಬನ್ನಿ ಬನ್ನಿ ದೇವ ದೇವರ ಬನ್ನಿ ದೈವ ದೈವದ ಬನ್ನಿ ದೇವ ದೇವರ ಬನ್ನಿ ದೈವ ದೈವದ ಬನ್ನಿ ನಾವು ಕುಣಿಯೋದು ನಮ್ಮ ಬನ್ನಿ ನಾವು ಕುಣಿಯೋದು ನಮ್ಮ
ಚಿನ್ನ ತರುವೋಡುವಾರ ಕೋಲು ಕೋಲ ಬಂದೆ ಮುಡಿಯೋಡುವಾರ ಕೋಲು ಕೋಲ ಚಿನ್ನ ತರುವೋಡುವಾರ ಕೋಲು ಕೋಲ ಕೋಲ ಚಿನ್ನ ತರುವೋಡುವಾರ ಕೋಲು ಕೋಲ. ಸುಸ್ಥಿರ ಬದುಕು ಸುಂದರ ಬದುಕು ನಮ್ಮದಾಗಲೇಬೇಕು. ಅಕ್ಷರ ಅರಿವು ಕ್ರಿಯಾಶೀಲತೆ ಸುಸ್ಥಿರ ಬದುಕು ಸುಂದರ ಬದುಕು ನಮ್ಮದಾಗಲೇಬೇಕು. ಅಕ್ಷರ ಅರಿವು ಕ್ರಿಯಾಶೀಲತೆ ನಮ್ಮ ಬಾಳಿನ ಬೆಳಕು. ಸುಸ್ಥಿರ ಬದುಕು ಕ್ರಿಯಾಶೀಲತೆ ನಮ್ಮ ಬಾಳಿನ ಬೆಳಕು. ಬೇಡ ದುಷ್ಟಕ ಬೇಡ ಅಂಧದ ಪರಿಸರವಿರಲಿ. ದುಡಿಮೆಯ ನಂಬಿ ಬದುಕುವ ನಮ್ಮ ಆರೋಗ್ಯ ಚೆನ್ನಾಗಿರಲಿ. ಪ್ಲಾಸ್ಟಿಕ್ ಬೇಡ ದುಷ್ಟಕ ಬೇಡ ಅಂಧದ ಪರಿಸರವಿರಲಿ. ದುಡಿಮೆಯ ನಮ್ಮ ಬದುಕುವ ನಮ್ಮ ಆರೋಗ್ಯ ಚೆನ್ನಾಗಿರಲಿ. ಮಾನವೀಯತೆ ಸರ್ವ ಸಮಾನತೆ ಬಾಳಿನ ಗುರಿಯಾಗಿತ್ತು. ಮಾನವೀಯತೆ ಸರ್ವ ಸಮಾನತೆ ಬಾಳಿನ ಗುರಿಯಾಗಿತ್ತು. ಪ್ರೀತಿ ಪ್ರೇಮದ ಜೀವನ ಮೌಲ್ಯವೇ ಸುಂದರ ಬದುಕಿನ ಗುಟ್ಟು. ಪ್ರೀತಿ ಪ್ರೇಮದ ಜೀವನ ಮೌಲ್ಯವೇ ಸುಂದರ ಬದುಕಿನ ಗುಟ್ಟು. ಸುಸ್ಥಿರ ಬದುಕು ಸುಂದರ ಬದುಕು ನಮ್ಮದಾಗಲೇಬೇಕು. ಅಕ್ಷರ ಅರಿವು ಕ್ರಿಯಾಶೀಲತೆ ನಮ್ಮ ಬಾಳಿನ ಬೆಳಕು. ಕಸವನ್ನೆಲ್ಲ ಗೊಬ್ಬರವಾಗಿಸಿ ಕೃಷಿಗೆ ಬಳಸಿ ಕಲಿತು. ನಮ್ಮ ಅಡುಗೆಗೆ ತರಕಾರಿಯನ್ನು ನಾವೇ ಬೆಳೆಯುವುದು ಒಳಿತು. ಕಸವನ್ನೆಲ್ಲ ಗೊಬ್ಬರವಾಗಿಸಿ ಕೃಷಿಗೆ ಬಳಸಿ ಕಲಿತು. ನಮ್ಮ ಅಡುಗೆಗೆ ತರಕಾರಿಯನ್ನು ನಾವೇ ಬೆಳೆಯುವುದು ಒಳಿತು. ಮನೆಯಂಗಳದಿ ಹಣ್ಣಿನ ಗಿಡಗಳು ಹೂವಿನ ಗಿಡಗಳು ಇರಲಿ. ಮನೆಯಂಗಳದಿ ಹಣ್ಣಿನ ಗಿಡಗಳು ಹೂವಿನ ಗಿಡಗಳು ಇರಲಿ. ಮಲ್ಲಿಗೆ ಜಾಜಿ ಬೆಳೆಯುತ್ತ ನಮಗೆ ಅದರಲ್ಲಿ ಆದಾಯ ಸಿಗಲಿ. ಮಲ್ಲಿಗೆ ಜಾಜಿ ಬೆಳೆಯುತ್ತ ನಮಗೆ ಅದರಲ್ಲಿ ಆದಾಯ ಸಿಗಲಿ. ಸುಸ್ಥಿರ ಬದುಕು ಸುಂದರ ಬದುಕು ನಮ್ಮದಾಗಲೇಬೇಕು. ಅಕ್ಷರ ಅರಿವು ಕ್ರಿಯಾಶೀಲತೆ ನಮ್ಮ ಬಾಳಿನ ಬೆಳಕು. ಹೈನುಗಾರಿಕೆ ಜೇನು ಸಾಕಾಣಿಕೆ ಅಣಬೆ ಕೃಷಿಯನ್ನು ಮಾಡಿ ಬದುಕು ಅರಳುವ ಕಾರಣವಾಗಿದೆ ದುಡಿಮೆಗೆ ಗೆಲುವಿದೆ ನೋಡಿ. ಹೈನುಗಾರಿಕೆ ಜೇನು ಸಾಕಾಣಿಕೆ ಅಣಬೆ ಕೃಷಿಯನ್ನು ಮಾಡಿ ಬದುಕು ಅರಳಲು ಕಾರಣವಾಗಿದೆ ದುಡಿಮೆಗೆ ಗೆಲುವಿನ ನೋಡಿ. ಹಪ್ಪಳ ಸಂಡಿಗೆ ಹೋಳಿಗೆ ಎನ್ನುತ್ತ ಬಗೆಗೆ ತಿಂಡಿಯ ಮಾಡಿ. ಹಪ್ಪಳ ಸಂಡಿಗೆ ಹೋಳಿಗೆ ಎನ್ನುತ್ತ ಬಗೆ ಬಗೆ ತಿಂಡಿಯ ಮಾಡಿ. ಸ್ವಾವಲಂಬನೆಯ ಹಾದಿ ಹಿಡಿಯುತ್ತ ಸಾಗುವ ಬದುಕಿನ ಗಾಡಿ. ಸ್ವಾವಲಂಬನೆಯ ಹಾದಿ ಹಿಡಿಯುತ್ತ ಸಾಗುವ ಬದುಕಿನ ಗಾಡಿ. ಸುಸ್ಥಿರ ಬದುಕು ಸುಂದರ ಬದುಕು ನಮ್ಮದಾಗಲೇಬೇಕು. ಅಕ್ಷರ ಅರಿವು ಕ್ರಿಯಾಶೀಲತೆ ನಮ್ಮ ಬಾಳಿನ ಬೆಳಕು. ಸುಸ್ಥಿರ ಬದುಕು ಸುಂದರ ಬದುಕು ನಮ್ಮದಾಗಲೇಬೇಕು. ಅಕ್ಷರ ಅರಿವು ಕ್ರಿಯಾಶೀಲತೆ ನಮ್ಮ ಬಾಳಿನ ಬೆಳಕು. ಥ್ಯಾಂಕ್ ಯು, ಧನ್ಯವಾದಗಳು. ಹೇಳಿದಾಗ ಯಾವ ರೀತಿಯ ಪೂರ್ವ ತಯಾರಿ ಇಲ್ಲ, ಈಗಷ್ಟೇ ಅವರ ಸಾಹಿತ್ಯವನ್ನು ಕೊಟ್ಟರು. ಅದಕ್ಕೆ ಒಂದು ಟ್ಯೂನನ್ನು ಹಾಕಿ ನಾವು ಮಾತಾಡಿಕೊಂಡು ಹಾಡುವಂಥ ಪ್ರಯತ್ನ ಮಾಡಿದ್ದೇವೆ. ಹಾಗಾಗಿ ನಮ್ಮ ಹಿಮ್ಮೇಳವಾದಕರಿಗೆ ಯಾವ ಚಪ್ಪಾಳೆ ಜೋರಾಗಿ ಬರಲಿ. ಥ್ಯಾಂಕ್ ಯು. ಸುಸ್ಥಿರ ಬದುಕು ಸುಂದರ ಬದುಕು ನಮ್ಮದಾಗಲೇಬೇಕು. ಅಕ್ಷರ ಅರಿವು ಕ್ರಿಯಾಶೀಲತೆ ನಮ್ಮ ಬಾಳಿನ ಬೆಳಕು.
ಜೋರಾಗಿ. ಸುಸ್ಥಿರ ಬದುಕು ಸುಂದರ ಬದುಕು ನಮ್ಮದಾಗಲೇಬೇಕು. ಸುಸ್ಥಿರ ಬದುಕು ಸುಂದರ ಬದುಕು ನಮ್ಮದಾಗಲೇಬೇಕು. ಅಕ್ಷರ ಅರಿವು ಕ್ರಿಯಾಶೀಲತೆ ನಮ್ಮ ಬಾಳಿನ ಬೆಳಕು. ಅಕ್ಷರ ಅರಿವು ಕ್ರಿಯಾಶೀಲತೆ ನಮ್ಮ ಬಾಳಿನ ಬೆಳಕು. ಪ್ಲಾಸ್ಟಿಕ್ ಬೇಡ ದುಶ್ಚಟ ಬೇಡ ಅಂದದ ಪರಿಸರವಿರಲಿ. ಪ್ಲಾಸ್ಟಿಕ್ ಬೇಡ ದುಶ್ಚಟ ಬೇಡ ಅಂದದ ಇರಲಿ. ದುಡಿಮೆಯ ನಂಬಿ ಬದುಕುವ ನಮ್ಮ ಆರೋಗ್ಯ ಚೆನ್ನಾಗಿರಲಿ. ದುಡಿಮೆಯ ನಂಬಿ ಬದುಕುವ ನಮ್ಮ ಆರೋಗ್ಯ ಚೆನ್ನಾಗಿರಲಿ. ಮಾನವೀಯತೆ ಸರ್ವ ಸಮಾನತೆ ಬಾಳಿನ ಗುರಿಯಾಗಿಟ್ಟು. ಮಾನವೀಯತೆ ಸರ್ವ ಸಮಾನತೆ ಬಾಳಿನ ಗುರಿಯಾಗಿಟ್ಟು. ಪ್ರೀತಿ ಪ್ರೇಮದ ಜೀವನ ಮೌಲ್ಯವೇ ಸುಂದರ ಬದುಕಿನ ಗುಟ್ಟು. ಪ್ರೀತಿ ಪ್ರೇಮದ ಜೀವನ ಮೌಲ್ಯವೇ ಸುಂದರ ಬದುಕಿನ ಗುಟ್ಟು. ಕಸವನ್ನೆಲ್ಲ ಗೊಬ್ಬರವಾಗಿಸಿ ಕೃಷಿಗೆ ಬಳಸಿ ಕಲಿತು. ಕೃಷಿಗೆ ಬಳಸುವ ಕಲಿತು. ನಮ್ಮ ಅಡುಗೆಗೆ ತರಕಾರಿಯನ್ನು ನಾವೇ ಬೆಳೆದು ಒಳಿತು. ನಮ್ಮ ಅಡುಗೆಗೆ ತರಕಾರಿಯನ್ನು ನಾವೇ ಬೆಳೆದು ಮನೆಯ ಅಂಗಳದಲ್ಲಿ ಹಣ್ಣಿನ ಗಿಡಗಳು ಹೂವಿನ ಗಿಡಗಳು ಇರಲಿ. ಮನೆಯಂಗಳದಲ್ಲಿ ಹಣ್ಣಿನ ಗಿಡಗಳು ಹೂವಿನ ಗಿಡಗಳು ಇರಲಿ. ಮಲ್ಲಿಗೆ ಜಾಜಿ ಬೆಳೆಯುತ್ತ ನಮಗೆ ಅದರಲ್ಲಿ ಆದಾಯ ಸಿಗಲಿ. ಮಲ್ಲಿಗೆ ಜಾಜಿ ಬೆಳೆಯುತ್ತ ನಮಗೆ ಅದರಲ್ಲಿ ಆದಾಯ ಸಿಗಲಿ. ಹೈನುಗಾರಿಕೆ ಜೇನು ಸಾಕಾಣಿಕೆ ಅಣಬೆ ಕೃಷಿಯನ್ನು ಮಾಡಿ. ಹೈನುಗಾರಿಕೆ ಕೃಷಿಯನ್ನು ಮಾಡಿ. ಬದುಕು ಅರಳಲು ಕಾರಣವಾಗಿದೆ ದುಡಿಮೆಗೆ ಗೆಲುವು ನೋಡಿ. ಬದುಕು ಅರಳಲು ಕಾರಣವಾಗಿ ದುಡಿಮೆ ಹಪ್ಪಳ ಸಂದಿಗೆ ಹೋಳಿಗೆ ಎತ್ತ ಬಗೆ ಬಗೆ ತಿಂಡಿಯ ಮಾಡಿ. ಹಪ್ಪಳ ಸಂದಿಗೆ ಹೋಳಿಗೆ ಮಾಡಿ. ಸ್ವಾವಲಂಬನೆಯ ಹಾದಿ ಹಿಡಿಯುತ್ತ ಸಾಗುವ ಬದುಕಿನ ಗಾಡಿ. ಸ್ವಾವಲಂಬನೆಯ ಹಾದಿ ಹಿಡಿಯುತ್ತ ಸಾಗುವ ಬದುಕಿನ ಗಾಡಿ. ಸುಸ್ಥಿರ ಬದುಕು ಸುಂದರ ಬದುಕು ನಮ್ಮದಾಗಲೇಬೇಕು. ಸುಂದರ ಬದುಕು ನಮ್ಮದಾಗಲೇಬೇಕು. ಅಕ್ಷರ ಅರಿವು ಕ್ರಿಯಾಶೀಲತೆ ನಮ್ಮ ಬಾಳಿನ ಬೆಳಕು. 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 ನಮ್ಮ ಬಾಳಿನ ಬೆಳಕು. ನಮ್ಮ ಬಾಳಿನ ನಮ್ಮ ಬಾಳಿನ ಬೆಳಕು. ನಮ್ಮ ಬಾಳಿನ ತುಳುವ ನಾಡದ ಸಿರಿ ಚಾವಡಿಡು ಹುಲಿ ಮಡಲ ಕುಟಿಯಡಿಗೆ. ಸಿಂಗಾರ ಪಿಂಗಾರ ಜೋಗುಡು ಹೋಗುಡು ಮಾಯುಡೆ ಸಿರಿ. ಸಿಂಗಾರ ಪಿಂಗಾರ ಮುಟ್ಟು ಜೋಗುಡು ಹೋಗುಡು ಮಾಯುಡೆ ಸಿರಿ.
ಕೋಲ ಕಂಬುಲ ಕಂಬಿಲ ಅಂಕಲಾಯನದ ಗೂಡು ತಾರೆ ಬಾರಿ ಕಲದಿಂದಿ ಉರುಗರು ನಮದಿ ಹಾಲು ಸೋದ ನಾಡು ತಾರೆ ಬಾರಿ ಕಲದಿಂದಿ ಉರುಗರು ನಮದಿ ಹಾಲು ಸೋದ ನಾಡು ಪಜಿರಿಡೆ ಕುಟ್ಟೆ ಸೀಮೆಣೆ ಅಲಿತು ನಲಿಗೆದ ನಡಾವಳಿ ವಜ್ರದೀವನು ಅಳಿಸಿದರ ತಿಳಿದು ಸವಾರಿ ತುಳಯಿಸಿರದ ತಿಳಿದು ತಿಳಿಗೆದ ಸವಾರಿ ತುಳುವನಾಡದ ಸಿರಿತಾವಡಿಡು ಒಲಿ ಮಡದ ಕೊಡಿಯಡಿಡು ತುಳುವನಾಡದ ಸಿರಿ ಚಾವಡಿಡು ಒಲಿ ಮಡದ ಕೊಡಿಯಡಿಡು ಸಿಂಗಾರ ಬಂಗಾರ ಮತ್ತೊಂದು ಜೋಗುಡು ಹೋಗುನುಡು ಮಾಯುಡೆ ಸಿರಿ ಸಿಂಗಾರ ಬೆಂಗಾರ ಮತ್ತೊಂದು ಜೋಗುಡು ಹೋಗುನುಡು ಮಾಯುಡೆ ಸಿರಿ ನಮ್ಮ ಸ್ವಾತಿ ಸಂಗೀತ ಸಂಗಮದರ ಕೊನೆಯ ಒಂದು ಹಾಡು ಆಗುವುದಕ್ಕೆ ಕೂಡಲೇ ನಮ್ಮದು ಸ್ಮೈಲ್ ಸ್ಕಿಲ್ ಸ್ಕೂಲ್ ಮತ್ತು ಪ್ರಜ್ಞಾ VTCಯ ಅವರಿಂದ ಒಂದೊಂದು ಹಾಡು ಅವರು ನಿಮ್ಮ ಉಪಸ್ಥಿತಿಯಲ್ಲೇ ಹಾಡಲಿಕ್ಕೆ ಬಯಸ್ತಾರೆ. ಮಹಾ ಕಲಾವಿದರು ಅವರಿಗೆ ಪ್ರೇರಣೆ ಕೊಟ್ಟು ಈ ಒಂದು ಹಾಡಿನ ನಂತರ ಮತ್ತೆ ನಮ್ಮ ಸ್ವಲ್ಪ ಸಂವಾದ, ನಮ್ಮ ಪ್ರಮುಖ ವ್ಯಕ್ತಿಗಳು ಬಂದಿದ್ದಾರೆ, ಸ್ವಲ್ಪ ಹೊತ್ತು ನಡೀತದೆ. ಈಗ ಕೊನೆಯ ಹಾಡಾದ ಕೂಡಲೇ ನಮ್ಮ ಸ್ಮೈಲ್ ಸ್ಕಿಲ್ ಸ್ಕೂಲ್ನವರು ಮತ್ತು ಪ್ರಜ್ಞಾ ವೃತ್ತಿ ಕೌಶಲ ಕೇಂದ್ರದ ವಿದ್ಯಾರ್ಥಿಗಳು ನಿಮ್ಮ ಹಾಡನ್ನು ಹಾಡಬೇಕು ಅಂತ ಕೇಳಿಕೊಳ್ತೀನಿ. ನಮ್ಮ ಸ್ವಾತಿ ಸಂಗೀತ ಸಂಗಮದ ಈ ತಂಡ ಬಹಳ ಉತ್ತಮ ಕಾರ್ಯಕ್ರಮವನ್ನು ಕೊಟ್ಟಿದೆ. ಈಗ ಕೊನೆ ಹಾಡಿದೆ. ನಮ್ಮ ಚಿತ್ತಾರ ಬಳಗದ ಸಂಚಾಲಕರು ಈಗ ಅವರಿಗೆ ಕೃತಜ್ಞತೆ ಸಲ್ಲಿಸಲಿಕ್ಕೆ ಇಲ್ಲಿ ಬರ್ತಾ ಇದ್ದಾರೆ. ಸತೀಶೀರ ಚಿತ್ತಾರ ಬಳಗ ಸೇರಿಕೊಂಡು ಮಾಡಿದ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಮಧುರವಾಗಿ ಹಾಡಿದ ನಮ್ಮ ಬಾಲಕೃಷ್ಣ ನೆಟ್ಟರು ಸರ್ ಇದ್ದಾರೆ. ಅವರು ಇವತ್ತು ಚಂದ್ರಶೇಖರ್ ಪಾತ್ರ ಇವತ್ತು ಬೆಳಿಗ್ಗೆ ಕೊಟ್ಟ ಒಂದು ಹಾಡನ್ನು ಅಷ್ಟು ಬೇಗ ಭವಿಷ್ಯ ಒಂದು ಟ್ಯೂನ್ ಹಾಕಲಿಕ್ಕೆ ಅಷ್ಟು ಬೇಗ ಯಾರಿಂದ ಯಾವ ದೊಡ್ಡ ಗಾಯಕರಿಗೂ ಸಾಧ್ಯ ಇಲ್ಲ, ಅಷ್ಟು ಬೇಗ ಹಾಕಿದ್ದಾರೆ. ಅವರೆಲ್ಲ ಬಾಲಕೃಷ್ಣ ನೆಟ್ಟರವರು ಮಂಗಳೂರಲ್ಲೆಲ್ಲ ಸಾವಿರಾರು ಜನ ಸೇರುವ ಆರ್ಕೆಸ್ಟ್ರಾಗಳೆಲ್ಲ ಹಾಡೋದು. ಬಹುಶಃ ಇಷ್ಟು ಸರಳ ಕಾರ್ಯಕ್ರಮಕ್ಕೆ ಬಂದದ್ದು ಶುರು ಅಂತ ನಾನು ಗ್ರಹಿಸ್ತೇನೆ. ಹಾಗೆ ಅವರು ಬಂದು ಶೀನಾ ಶೆಟ್ಟರ್ ಅವರಿಗೆ ಬಂದು ಒಂದು ಪುಸ್ತಕವನ್ನು ಕೊಡಬೇಕಾಗಿ ವಿನಂತಿಸಿದೆ. ಚೈತ್ರ ಕಲಾಡ್ಕ ಅವರಿದ್ದಾರೆ. ನಮ್ಮ ಹಲವಾರು ದೇವಸ್ಥಾನಗಳೆಲ್ಲ ಭಕ್ತಿಗೀತೆಗಳನ್ನೆಲ್ಲ ನಾವು ಕೇಳಿರ್ಬೋದು ಅವರು ಹಾಡಿದ್ದು. ಅವರಿಗೆ ಮೈಮುನ ಅವರು ಬಂದು ಪುಸ್ತಕ ಸ್ಮರಣಿಕೆ ಕೊಡಬೇಕಾಗಿ ಕೇಳಿಕೊಳ್ತೇನೆ. ನಮ್ಮ ಸತೀಶ್ ಸ್ವಾತಿ ಆರ್ಟ್ಸ್ ಇವರಿದ್ದಾರೆ. ಇವರಿಗೆ ರಾಧಾಕೃಷ್ಣ ಸರ್ ಅವರು ರೀತಿಯಲ್ಲಿ ತಬ್ಲದಲ್ಲಿ ಸಹಕರಿಸಿದ ಶರತ್ ಪೆರ್ಲಾ ಅವರು ಅವರಿಗೆ ಶಿವಪ್ರಸಾದ್ ಆಳು ಅವರು ಸ್ಮರಣಿಕೆ ಕೊಡಬೇಕಾಗಿ ವಿನಂತಿಸ್ತೇನೆ.
ರಿದಮ್ ಪ್ಯಾಡ್ನಲ್ಲಿ ಸಹಕರಿಸಿದ ಪ್ರಭಾಕರ್ ಕಾಸರಗೋಡು ಅವರಿಗೆ ಚಂದ್ರಾಸ್ ಕಾಣಂತೂರ್ ಅವರು ಬಂದು ಸ್ಮರಣಿಕೆ ಕೊಡಬೇಕಾಗಿ ಕೇಳಿಕೊಳ್ತೇನೆ. ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಸೌಂಡ್ಸ್ ವ್ಯವಸ್ಥೆಯನ್ನು ಮಾಡಿದ ಯತೀಶ್ ಮಂಜೇಶ್ವರ್ ಅವರು ಬಂದು ನಮ್ಮ ಇಬ್ರಾಹಿಂ ಸರ್ ಅವರಿಂದ ಸ್ಮರಣಿಕೆಯನ್ನು ಪಡ್ಕೊಳ್ಬೇಕಾಗಿ ವಿನಂತಿ. ಸುಗಮ ಸಂಗೀತ ಕಾರ್ಯಕ್ರಮನ ಈ ಒಂದು ವೇದಿಕೆಯಲ್ಲಿ ನೀಡಿದೆ. ಮತ್ತೊಮ್ಮೆ ಸತೀಶ್, ನಮ್ಮ ಸ್ವಾತ್ ಸತೀಶ್ ಅವರಿಗೆ ಎಲ್ಲ ಭಂಗ ಪ್ರೀತಿಯ ಜೋರ ಚಪಾಳೆ ಬರಲಿ. ಇಷ್ಟೊಂದು ಸಣ್ಣ ಹಾಲಲ್ಲಿ ಒಂದು ಆರ್ಕೆಸ್ಟ್ರಾ ಮಾಡಬೇಕು ಅಂತ ಹೇಳಿದರೆ ತುಂಬ ಕಷ್ಟ, ಎಲ್ಲ ಧ್ವನಿವರ್ಧಕ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ಯತೀಶ್ ಅವರು ಅದನ್ನು ಅಷ್ಟೇ ಅದ್ಭುತವಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ, ಸೌಂಡ್ ಇಂಜಿನಿಯರ್ ಕೆಲಸ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಪ್ರೀತಿ ಚಪ್ಪಾಳೆ ಬರಲಿ ಅವರಿಗೋಸ್ಕರ. ಥ್ಯಾಂಕ್ ಯು. ಹಾಗೆ ಇಡೀ ನಮ್ಮ ಸಂಗೀತ ತಂಡಕ್ಕೆ ಮತ್ತೊಮ್ಮೆ ತಮ್ಮ ಆಶುವುದು ಇಲ್ಲಿ ಅಂತ ಆಶಿಸ್ತಾ ಕಾರ್ಯಕ್ರಮದ ಕೊನೆಯ ಒಂದು ಗೀತೆ, ಹುಟ್ಟಿದರೆ ನಾವು ಕನ್ನಡ ನಾಡಲ್ಲಿ ಹುಟ್ಟಬೇಕು, ನಾವೆಲ್ಲರೂ ಕನ್ನಡಿಗರು. ಹಾಗಾಗಿ ಕನ್ನಡ ನಾಡು ನುಡಿಯನ್ನು ಬಿಂಬಿಸುವಂಥ ಕೊಂಡಾಡುವಂಥ ಈ ಒಂದು ಮಧುರ ಗೀತೆ. ಹಾಗೆ ನಿಮ್ಮ ಕೊನೆ ಬಾರಿ ಒಂದು ಚಪ್ಪಾಳೆಲ್ಲ ಒಟ್ಟಿಗೆ ನಮ್ಮ ಹಾಡಿನೊಟ್ಟಿಗೆ ಬರಬೇಕು. ಗೊತ್ತಿದ್ದರೆ ಹಾಡ್ಬೋದು, ಎಲ್ಲರೂ ಗೊತ್ತಿದ್ರೆ ಹಾಡ್ಬೋದು ನಮ್ಮೊಟ್ಟಿಗೆ ನೀವು ಸಹ. ಎಸ್, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಠ ಬೆಟ್ಟಬೇಕು. ಇದು ಜಂಟಕ ಮಾಡಿ ಇದು ವಿಧಿಯೋಡಿಸುವ ಮಾಡಿ, ಇದು ಜಂಟಕ ಮಾಡಿ ವಿಧಿ ನಡ ಸೇರಿಸುವ ಮಾಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಠ ಬೆಟ್ಟಬೇಕು. ಕಾಶ್ಮೀರ ಮಾಡು ಕಾಶ್ಮೀರ ಸುಟ್ಟಿ ನೋಡು, ಜೋಗದ ಗುಂಡಿ ಒಡೆಯ ನಾನು ಕೂಗಿ ಹಾಡೋ. ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಹೊಳೆಯ ಚಂದ ದುಃಖ ಮಾಡು. ಅಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ ಕನ್ನಡ. ಕನ್ನಡ ಕನ್ನಡ ಹುಟ್ಟಿದರೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು. ಶಿಲ್ಪಕ್ಕೆ ಕಲ್ಪ ಇದು, ನಾಟ್ಯಕ್ಕೆ ನಾಡೆ ಇದು, ನಾದಾಂತ ರಂಗವಿದು. ಹೂವೆಂದು ಬೆಂದೆಯಿಂದ ಕಾರಣ ಮಾತೆಯಿಂದ ಧನ್ಯವಿ ಕನ್ನಡ. ಓ ಅನಿಲ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಠ ಬೆಟ್ಟಬೇಕು. ಬದುಕಿದು ಜಂಟಕ ಮಾಡಿ ಇದು ವಿಧಿಯೋಡಿಸುವ ಮಾಡಿ, ಬದುಕಿದು ಜಂಟಕ ಮಾಡಿ ವಿಧಿ ನಡ ಸೇರಿಸುವ ಮಾಡಿ. ನೂರಾರು ನೂರು ಸುದ್ದಿ ತಾನೇನು ಕಂಡ ಮೇಲು ನಮ್ಮೂರೇ ನಮಗೆ ಮೇಲು. ಕೈಲಾಸ ಕಂಡ ನಮಗೆ ಕೈಲಾಸ ಯಾಕೆ ಬೇಕು, ದಾಸರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು. ಮುಂದಿನ ನಮ್ಮ ಜನ್ಮ ಬರಲಿಲ್ಲಂತೆ ಬ್ರಹ್ಮ ಇಲ್ಲಿಯೇ ಇಲ್ಲಿಗೆ ಎಂದಿಗೂ ಮುಡಿಪಲ್ಲಿಯೇ. ಹುಟ್ಟಿದರೆ ಮುಡಿಪಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಉಡುಪಿನ ಮಣ್ಣ ಮೆಟ್ಟಬೇಕು. ದುಡ್ಡಿನ ಜಂಟಕ ಮಾಡಿ ಇದು ವಿಧಿಯೋಡಿಸುವ ಬದುಕಿದು ಜಂಟಕ ಮಾಡಿ ವಿಧಿ ನಡ ಸೇರಿಸುವ.
ಒಟ್ಟಿಗೆ ಹಾಡೋಣ ಎಲ್ಲರೂ ನನ್ನ ಜೊತೆ. ಹುಟ್ಟಿದರೆ ಮೆಟ್ಟಿದರೆ ಬದುಕಿದು ಜಟಕ ಇದು ನಮ್ಮ ಜೊತೆ ಮ್ಯೂಸಿಕ್ ಜೊತೆ ಹಾಡಬೇಕು ನೀವು. ಹುಟ್ಟಿದರೆ ಎಲ್ರು ಮೆಟ್ಟಿದರೆ ಬದುಕಿದು ಜಟಕ ಇದು ವಿಧಿಯೋಡಿಸುವ ಬದುಕಿದು ವಿಧಿ ದಂಡ ಸೇರಿಸುವ ಹುಟ್ಟಿದರೆ ಚಪ್ಪಾಳೆ ಕೈ ಮೇಲೆ ಮಾಡಿ ಮೈಸೂರು ಮೇಲೆ ಕೈಯನ್ನು ಮೇಲೆ ಮಾಡಿ. ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಕ್ಕಳು ಹುಟ್ಟಬೇಕು. ಇದು ವಿಧಿಯೋಡಿಸುವ ಬದುಕಿದು ಚಟಕ ವಿಧಿ ದಂಡ ಸೇರಿಸುವ. ಹುಟ್ಟಿದರೆ ಮುಡಿಪಿನಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಮುಡಿಪಿನ ಮಣ್ಣು ಮೆಟ್ಟಬೇಕು. ಬದುಕಿದು ಚಟಕ ಇದು ವಿಧಿಯೋಡಿಸುವ ಬದುಕಿದು ಚಟಕ ವಿಧಿ ದಂಡ ಸೇರಿಸುವ. ಒಂದು ಪ್ರೀತಿ, ಆ ಒಂದು ಪ್ರೋತ್ಸಾಹ ಅದು ಎಷ್ಟು ಜನರಿದ್ದರೆ ಮಾತ್ರ ಸಾಧ್ಯ. ಹಾಗಾಗಿ ನಮ್ಮ ತಂಡದವರಿಗೆ ಮತ್ತೊಬ್ಬೆಲ್ಲರಿಗೂ ಧನ್ಯವಾದಗಳು. ಕೇಳುವಂಥ ಒಂದು 10 ಜನ ಇದ್ದರೂ ಸಾಕು, ಹಾಡುವಂಥ ಕೆಲವು ಇದು ಸ್ಫೂರ್ತಿ ಆಗ್ತದೆ. ಯಾಕಂದರೆ ಮನಸ್ಸಿಟ್ಟು ಕೇಳಬೇಕು ಹಾಡನ್ನು. ಹಾಗಾಗಿ ಮತ್ತೊಮ್ಮೆ ಕೇಳಿದಂಥ ಎಲ್ಲ ಬಂಧುಗಳಿಗೆ, ಮುಡಿಪಿನ ಎಲ್ಲ ಬಂಧುಗಳಿಗೆ ಮತ್ತೊಮ್ಮೆ ಮಗದೊಂದು ಧನ್ಯವಾದಗಳು. ಹಾಗೆ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲೂ ಭಾಗಿಯಾಗಿದ್ರಿ. ವಿಶ್ವಮಟ್ಟದ ಮಹಿಳಾ ದಿನಾಚರಣೆ ಅಂಗವಾಗಿ ಒಂದು ಚಿತ್ತಾರ ಬೆಳಕು ಪ್ರಸ್ತುತಪಡಿಸಿದ ಇದು ಕಾರ್ಯಕ್ರಮದಲ್ಲಿ. ಹಾಗೆ ಕಾರ್ಯಕ್ರಮ ಮುಗಿಸುವಂಥ ಹೊತ್ತು ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಕಾರ್ಯಕ್ರಮದ ಕೊನೆಯಲ್ಲಿ ಒಂದು ಮಾತು, ಆಗಿದ್ದುದು ಒಳ್ಳೆಯದಾಗಿದೆ, ಆಗುತ್ತಿರುವುದು ಅದು ಕೂಡ ಒಳ್ಳೆಯದೇ ಆಗುತ್ತಿದೆ, ಆಗಲಿರುವುದು ಅದು ಕೂಡ ಒಳ್ಳೆಯದೇ ಆಗಲಿದೆ. ರೋಧಿಸಲು ನೀನು ಏನನ್ನು ಕಳೆದುಕೊಂಡಿರುವೆ, ಕಳೆದುಕೊಳ್ಳಲು ನೀನು ತಂದಿರುವುದಾದರೆ ಏನು, ನಾಶವಾಗಲು ನೀನು ನಿರ್ಮಿಸಿರುವುದಾದರೆ ಏನು. ನೀನು ಏನನ್ನು ಪಡೆದಿದ್ದರೂ ಅದನ್ನು ಇಲ್ಲಿಂದಲೇ ಪಡೆದಿರುವೆ, ಏನನ್ನು ನೀಡಿದ್ದರೂ ಸಹ ಅದನ್ನು ಕೂಡ ಇಲ್ಲಿಗೆ ನೀಡಿರುವೆ. ನಿನ್ನೆ ಯಾರದ್ದೋ ಆಗಿದ್ದುದು ಇಂದು ನಿನ್ನದಾಗಿದೆ, ನಾಳೆ ಇನ್ಯಾರದ್ದೋ ಆಗಲಿದೆ. ಪರಿವರ್ತನೆ ಜಗದ ನಿಯಮ. ಆ ಪರಿವರ್ತನೆಯೊಂದಿಗೆ ಸ್ಪಂದಿಸುವಂಥ ಪ್ರಬುದ್ಧತೆ ನಮಗೆ ನಿಮಗೆ ಸರ್ವರಿಗೂ ಉಳಿಯಲಿ ಅನ್ನುವಂಥ ಆಶಯದೊಂದಿಗೆ ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಮಂಗಳವನ್ನು ಹಾಡ್ತಾ ಮತ್ತೊಮ್ಮೆಲ್ಗೂ ಧನ್ಯವಾದಗಳು. ಸರ್ವೇ ಜನಃ ಸುಖಿನೋ ಭವಂತು, ಸರ್ವೇ ಜನಃ ಸುಜಿನೋ ಭವಂತು, ಲೋಕ ಸಮಸ್ತ ಸನ್ಮಂಗಲಾನಿ ಭವಂತು. ಥ್ಯಾಂಕ್ ಯು. ನುಡಿವರೆಲ್ಲ ನೋಡ ಮರೆದು
ಧೈರ್ಯದಿ ಮುನ್ನಡೆವ ಸ್ಥೈರ್ಯದಿ ನಾವೆಲ್ಲ ಒಂದಾಗುವ, ಸ್ತ್ರೀಯರೆಲ್ಲ ಒಟ್ಟು ಸೇರಿ ಒಗ್ಗಟ್ಟಾಗಿ ಕೂಡಿಕೊಂಡು ನಮ್ಮ ಸಮಾಜ ನಿರ್ಮಿಸುವ. ಎಚ್ಚೆತ್ತು ಧೈರ್ಯದಿ ಮುನ್ನಡೆವ ಸ್ಥೈರ್ಯದಿ ನಾವೆಲ್ಲ ಒಂದಾಗುವ, ಸ್ತ್ರೀಯರೆಲ್ಲ ಒಟ್ಟು ಸೇರಿ ಒಗ್ಗಟ್ಟಾಗಿ ಕೂಡಿಕೊಂಡು ನಮ್ಮ ಸಮಾಜ ನಿರ್ಮಿಸುವ. ಹೆಣ್ಣು ಗಂಡು ಭೇದವನ್ನು ತೊಡೆದು ಹಾಕುವ, ಸಮಾನತೆಯ ಅರಿವನ್ನು ಮೂಡಿಸುವ, ಹೆಣ್ಮಕ್ಕಳ ವಿದ್ಯೆಯನ್ನು ಪ್ರೋತ್ಸಾಹಿಸುವ, ನಾವೆಲ್ಲ ಒಟ್ಟಾಗಿ ಹೋರಾಡುವ. ಹೆಣ್ಣು ಗಂಡು ಭೇದವನ್ನು ತೊಡೆದು ಹಾಕುವ, ಸಮಾನತೆಯ ಅರಿವನ್ನು ಮೂಡಿಸುವ, ಹೆಣ್ಮಕ್ಕಳ ವಿದ್ಯೆಯನ್ನು ಪ್ರೋತ್ಸಾಹಿಸುವ, ನಾವೆಲ್ಲ ಒಟ್ಟಾಗಿ ಹೋರಾಡುವ. ಹೆಚ್ಚೆತ್ತು ಧೈರ್ಯದಿ ಮುನ್ನಡೆವ ಸ್ಥೈರ್ಯದಿ ನಾವೆಲ್ಲ ಒಂದಾಗುವ, ಸ್ತ್ರೀಯರೆಲ್ಲ ಒಟ್ಟು ಸೇರಿ ಒಗ್ಗಟ್ಟಾಗಿ ಕೂಡಿಕೊಂಡು ನವ ಸಮಾಜ ನಿರ್ಮಿಸುವ. ಚಿಕ್ಕ ಮಕ್ಕಳ ಶೋಷಣೆಯ ತೊಲಗಿಸುವ,